ಸಂಸ್ಕೃತಿ ನೆಲ ಸಂಪನ್ನೆ, ನೀತಿ ಸಂಸ್ಕೃತಿ ನೆಲ ಸಂಪನ್ನೆ, ಕಲಶಿಲೆ ಕಾವ್ಯಗಳ ಸುಗುಣೆ, ಕಲಶಿಲೆ ಕಾವ್ಯಗಳ ಸುಗುಣೆ. ಜಯ ವಿಜಯೀ ಭವ ಕನ್ನಡ ಮಾತೆಗೆ, ಕನ್ನಡ ಕಲಿಗಳ ಹೊರೆಯುವ ತಾತೆಗೆ ಜೈ, ಹೊರೆಯುವ ತಾತೆಗೆ ಜೈ, ಹೊರೆಯುವ ತಾತೆಗೆ ಜೈ. ದೇವಿ, ಓ ಕನ್ನಡ ಸಾಮ್ರಾಜ್ಯ ಲಕ್ಷ್ಮಿ, ಏನಿದು ತಾಯಿ ನಿನ್ನ ಲೀಲೆ? ಸತ್ಯಕ್ಕೆ ನಿಂತರೆ ಸಧರ್ಮಿಗಳು, ಯುದ್ಧಕ್ಕೆ ನಿಂತರೆ ಕಡುಗಲಿಗಳೆಂದು ಲೋಕವಿಖ್ಯಾತರಾದ ಕನ್ನಡಿಗರಿಂದು ನಿಲ್ಲಲು ನೆಲೆಯಿಲ್ಲದೆ, ಮನಕ್ಕೆ ನೆಮ್ಮದಿ ಇಲ್ಲದೆ, ಆಂಗ್ಲರ ಹಂಗಿನಲ್ಲಿ ಉಸಿರೆಳೆದು ಬಾಳಬೇಕಾದ ಕಾಲ ಬಂತೆ. ಕನ್ನಡಿಗರ ಕಲ್ಪವೃಕ್ಷವಾಗಿ ವಿರಾಜಿಸಿದ ಕಿತ್ತೂರು ನಿನ್ನ ಮಕ್ಕಳಿಂದಲೇ ನಿರ್ನಾಮವಾಯಿತೆ. ಅಯ್ಯೋ ದೇವಿ, ಕಿತ್ತೂರು ಕಿರಿಯ ಸಂಸ್ಥಾನವಾದರೂ ವಿಜಯನಗರ ಸಾಮ್ರಾಜ್ಯವೆಂಬಂತೆ ಬೆಳಗಿ ಕನ್ನಡಿಗರ ಆಶೋತ್ತರಗಳನ್ನು ಗರಿಗಟ್ಟಿಕೊಂಡು ಮೆರೆಯುತ್ತಿದ್ದ ಸಂಸ್ಥಾನ ಇಂದು ಹೇಳ ಹೆಸರಿಲ್ಲದಂತೆ ನಾಮಾವಶೇಷವಾಯಿತು. ಅರಮನೆಯಲ್ಲಿರಬೇಕಾದ ಕಿತ್ತೂರ ಸಿಂಹಿಣಿ ಬೈಲಹೊಂಗಲದ ಸೆರೆಮನೆಯಲ್ಲಿ ಕೊಳೆಯಬೇಕಾಗಿ ಬಂತೆ. ಕನ್ನಡತಿ ಜನ್ಮವಿತ್ತ ಭೂದೇವಿ, ಕನ್ನಡಿಗರ ಕಾಪಾಡಿದ ಶ್ರೀದೇವಿ, ಆಂಗ್ಲರ ಹೆಂಗಿನಲ್ಲಿ ಬಿದ್ದು ಗಿಡಿ ಅನ್ನಕ್ಕೆ ಕೈ ಒಡ್ಡುತ್ತಿರುವ ದೃಶ್ಯವನ್ನು ಕಂಡು ನಿನ್ನ ಮಕ್ಕಳೇಕೆ ಮೌನಿಗಳಾದರು? ಅವರ ಕನ್ನಡತನ ಎಲ್ಲಿ ಹೋಯಿತು? ಅವರ ಪುರುಷತ್ವ ನಿಸಿ ಆಯಿತೆ? ಬೆಚ್ಚನೆಗಳು ಬೆಚ್ಚ ಕ್ರಾಂತಿ ಪುರುಷರಿಗೆ ಭ್ರಾಂತಿ ಮುಸಿಕಿದೆ. ಅಯ್ಯೋ ಸಂಗೊಳ್ಳಿ ರಾಯಣ್ಣ, ನಿನ್ನ ಧಮನಿಗಳಲ್ಲಿ ಕನ್ನಡದ ಕೆನ್ನೆತ್ತರು ಹರಿಯುತ್ತಲಿದ್ದು ನೀನೇ ಜಡವಸ್ತುವಾದೆಯ? ಕನ್ನಡ ಕಲಿ ಸಮರ ಸಿಂಹ ಎನಿಸಿಕೊಂಡ ನಿನ್ನ ನಾಡು ನುಡಿ ಪ್ರೇಮವೇನಾಯಿತು? ನಿನ್ನ ಕೆಚ್ಚು ಪರಾಕ್ರಮ ಧೀಮಂತತನಗಳು ದಿಕ್ಕೆಟ್ಟು ಹೋದವೆ. ಇದೋ ಸಂಗೊಳ್ಳಿ ರಾಯಣ್ಣ, ಕನ್ನಡಿಗರ ಆಚಾ ಸ್ವರೂಪನಾದ ನೀನು ಗೂಡುಗುಡಿಸಿ ಕಿತ್ತೂರಿಗೆ ನುಗ್ಗಿ ಬ್ರಿಟಿಷರ ಪಟ್ಟು ಬಡಿದು ಸರ್ಕಾರ ಹಾದಿಯನ್ನು ತೋರಬೇಕಾದ ನೀನು ಮೌನ ವಹಿಸಿದೆಯಾ? ಇದೋ ನಿನ್ನ ಪುರುಷತ್ವಕ್ಕೆ ಧಿಕ್ಕಾರವಿರಲಿ ನಿನ್ನ ಜನ್ಮಕ್ಕೆ. ನಮ್ಮ ತಾಲೂಕು ಕಚೇರಿಗೆ ಬೆಂಕಿ ಇಟ್ಟು 10 ಸೋಲ್ಜರನ್ನು ಕೊಂದ ರಾಯಣ್ಣ ನೀನೇ ತಾನೇ? ಹೌದು. ಯಾರ ಹೆಸರನ್ನು ಕೇಳಿದರೆ ಪರಂಗಿಯವರಿಗೆ ನಿತ್ಯ ಬರದೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ, ತಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ತರಗುಡುತ್ತಿರುವಿರೋ ಆ ವೀರ ಕನ್ನಡಿಗ ಸಂಗೊಳ್ಳಿ ರಾಯಣ್ಣ ನಾನೇ. ವಾಟ್ ನಾನ್ಸೆನ್ಸ್ ಯು ಆರ್ ಟಾಕಿಂಗ್? ನಮ್ಮ ಕಂಪನಿ ಸರ್ಕಾರದವರು ನಿನ್ನನ್ನು ನೇಣು ಹಾಕಕ್ಕೆ ಆರ್ಡರ್ ಮಾಡಿದ್ದಾರೆ. ನಿನ್ನ ಕೊನೆಯ ಹೆಸರು ಏನಾದ್ರೂ ಇದ್ರೆ ಹೇಳು ಹೇಳು. ಇದೆ, ನನಗೊಂದು ಮಹದಾಸೆ ಇದೆ. ಪವಿತ್ರ ಭಾರತದ ಶಕ್ತಿಗಳೆಲ್ಲ ಒಂದುಗೂಡಿ ಬ್ರಿಟಿಷ್ ಸಾಮ್ರಾಜ್ಯವನ್ನು ಮಾಡುವ ಭವ್ಯ ದೃಶ್ಯವನ್ನು ನೋಡುವ ಆಸೆ ಇದೆ. ಪರದೇಶಿ ಪರಂಗಿ ಸಾಗ ಕೇಳ. ತಕ್ಕಡಿ ಗಿಡಿದು ಗಿಡಿ ತುತ್ತಿಗಾಗಿ ಕೈ ಒಡ್ಡಿ ಬಂದ ತೊತ್ತಿನ ಮಕ್ಕಳಾದ ನೀವು ಮೋಸದ ಬಲವೆದ್ದಿ ಮುಗ್ಧ ಭಾರತೀಯರನ್ನು ಸೆರೆ ಹಿಡಿದಿರಿ. ಬುದ್ಧ ಬಸವಾದಿಗಳು ಹುಟ್ಟಿದ ಶಾಂತಿಯ ಬೀಡಿನಲ್ಲಿ ಪರಂಗಿಯವರ ಕ್ರಾಂತಿ ಗೀತೆ ಹಾಡುತ್ತಿದ್ದೀರಿ. ಮಹಾತ್ಮ ಯೇಸುವಿನ ಸಂದೇಶಕ್ಕೆ ವಿರುದ್ಧವಾಗಿ ಬಾಳ್ವೆ ಮಾಡ ಹತ್ತಿದಿರಿ. ಮೋಸದಿಂದ ದೇಶವನ್ನು ಕೈವಶ ಮಾಡಿಕೊಂಡಿರಿ. ಚಾಪ್ಲಿನ್ ಸಾಹೇಬ ಕೇಳೋ, ಯೋಗ್ಯರಾದ ಕನ್ನಡಿಗರಿಗೆ ಬಂದಿರುವ ಈ ಆಪತ್ತು, ಅಯೋಗ್ಯರಾದ ನಿಮಗೆ ಬಂದಿರುವ ಸಂಪತ್ತು ಎರಡು ಒಪ್ಪತ್ತು ಎಂಬುದನ್ನು ಮರೆಯಬೇಡಿ. ಪರಂಗಿಯರ ಸಾಮ್ರಾಜ್ಯ ಒಂದಲ್ಲ ಒಂದು ದಿನ ಒಡೆದು ನುಚ್ಚುನೂರಾಗುತ್ತದೆ. ಮತ್ತೆ ಭಾರತೀಯರಿಗೆ ಸ್ವಾತಂತ್ರ್ಯ ಲಭಿಸುತ್ತದೆ. ನಾನಾಡುವ ಮಾತು ಕಿತ್ತೂರ ದೇವಿಯಾನೆ ಸತ್ಯ, ಕರುನಾಡ ಮಣ್ಣಿನಾನೆ ಸತ್ಯ.